ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನ್. ಇವತ್ತು ಪಕ್ಕಾಸುರು ಟ್ರೈಲರ್ ಲಾಂಚ್ ಸಹ ಇತ್ತು, ಆಮೇಲೆ ಎಂಟೈರ್ ಟೀಮ್ ಹಾಗೂ ಅವರ ಮೇಕಿಂಗ್ ಮತ್ತೊಂದು ಎಲ್ಲ ತರ ವಿಭಾಗದಲ್ಲೂ ಒಂದು ಇಂಟ್ರಡಕ್ಷನ್ ಇತ್ತು. ಸೊ ಈ ಒಂದು ಬಕ್ಕಾಸೂರಲ್ಲಿ ಏನು ಸ್ಪೆಷಾಲಿಟಿ ಇದಂದ್ರೆ, ಮೋರ್ ದನ್ ಎನಿಥಿಂಗ್ ನಾವೇನಿಗೆ ಈ ಬಕ್ಕಾಸೂರ ಒಂದು ಟ್ರೈಲರ್ ಲಾಂಚ್ ಬಂದಿದ್ವಿ ಹಾಗೂ ಜೊತೆಗೆ ಸೇರ್ಕೊಂಡಿದ್ವಿ ಅಂದ್ರೆ, ರೋಹಿತ್ ಅವ್ರು ಬಂದ್ಬಿಟ್ಟು ಈಸ್ ವೆರಿ ಕ್ಲೋಸ್ ಟು ಅಸ್. ರೋಹಿತ್ ಅವರು ಎಫ್ ಎಂ ಡೇಸ್ ಇಂದ ಬಂದಿರೋ ಒಂದು ರಾಕ್ ಸ್ಟಾರ್ ರೋಹಿತ್ ಅಂತ ಇವತ್ತು ಒಂದು ಹೆಸರನ್ನ ಅವ್ರು ಅಚೀವ್ ಮಾಡಿದ್ದಾರೆ. ಅಂಡ್ ಜೊತೆಗೆ ಬಕ್ಕಾಸೂರಲ್ಲಿ ಇನ್ನೊಂದು ಸ್ಪೆಷಲ್ ಕ್ವಾಲಿಟಿ ಏನು ಅಂದ್ರೆ, ನಮ್ಮ ಕ್ರೇಸಿಸ್ಟರ್ ರವಿಚಂದ್ರನ್ ಅಂಕಲ್ ಸಹ ಇದಾರೆ. ಅಂಡ್ ಇಟ್ಸ್ ಅ ಗುಡ್ ಕಾಂಬಿನೇಷನ್. ಅಂಡ್ ದ ನ್ಯೂ ಫೇಸ್ ಕಾವ್ಯ ಅವರು ಸಹ ಇದಾರೆ ಆಸ್ ಅ ಹೀರೋಯಿನ್. ಅಂಡ್ ಡೈರೆಕ್ಟರ್ ನವನೀತ್ ಅವರು, ಕರ್ವಾ ನೋಡಿರ್ಬೇಕು, ಕರ್ವಾ ವಾಸ್ ಅ ವಂಡರ್ಫುಲ್ ಮೂವಿ. ಆ ಪಿಕ್ಚರ್ ಡೈರೆಕ್ಟರ್ ಕರ್ವಾ, ಕರ್ವಾ ಡೈರೆಕ್ಟರ್ ಬಕ್ಕಾಸೂರ ಡೈರೆಕ್ಟರ್ ಸಹ ಹಾಗೂ ಮೋಹನ್ ಅವರು. ಕರ್ವಾ ಪಿಕ್ಚರ್ ನೋಡಿದ್ರೆ ನಿಮಗೆ ಮೋಹನ್ ಅವ್ರಿಗೆ ಜ್ಞಾಪಕ ಇರ್ತಾರೆ, ಬಿಕಾಸ್ ಬ್ಯೂಟಿಫುಲ್ ಕ್ಯಾಮ್ರಾ ವರ್ಕ್ ಕರ್ವಾ ಅಲ್ಲಿ ಮೋಹನ್ ಅವ್ರು ಮಾಡಿಕೊಟ್ಟಿದ್ದಾರೆ. ಇವಾಗ ಬಕ್ಕಾಸೂರಲ್ಲಿ ಸೇಮ್ ಟೀಮ್ ಮರ್ಜ್ ಆಗಿ ಒಂದು ಒಳ್ಳೆ ಪಿಕ್ಚರ್. ಮೋರ್ ದನ್ ಎನಿಥಿಂಗ್ ಈ ಒಂದು ಪಿಕ್ಚರು ನಮ್ಮ ರೋಹಿತ್ ಅವ್ರಿಗೆ ತುಂಬ ಒಳ್ಳೇದಾಗಬೇಕು. ತುಂಬ ಕಷ್ಟಪಟ್ಟು, ತುಂಬ ದುಡಿದು, ತುಂಬ ಸ್ಟ್ರೆಸ್ ತಗೊಂಡು ಈ ಸಿನಿಮಾನ ಮಾಡಿದ್ದಾರೆ. ಹಾಗಂತ ಯಾವ ಕೆಲಸದಲ್ಲೂ ಸ್ಟ್ರೆಸ್ ಇಲ್ಲದೆ ಏನೂ ಆಗದೇ ಇಲ್ಲ, ಎಲ್ಲ ಕೆಲಸದಲ್ಲೂ ಸ್ಟ್ರೆಸ್ ಅನ್ನೋ ಇದ್ದೇ ಇರುತ್ತೆ. ಬಟ್ ಈ ಪಿಕ್ಚರು ಒಂದು ಎಕ್ಸ್ಟ್ರಾ ಲವ್ ಇದೆ ನಮಗೆ ರೋಹಿತ್ ಮೇಲೆ. ರೋಹಿತ್ ಅವ್ರಿಗೆ ಒಳ್ಳೇದಾಗಬೇಕು, ಅವರೇ ಸ್ವತಃ ನಿರ್ಮಾಣ ಮಾಡಿ ಈ ಪಿಕ್ಚರ್ನ ತಯಾರಿ ಮಾಡ್ಕೊಂಡಿರೋದ್ರಿಂದ ಏನೋ ಒಂದು ಬಲ್ಬು ಈ ಸಿನಿಮಾಯಿಂದ ಅವ್ರಿಗೆ ಒಳ್ಳೇದಾಗಬೇಕು, ಎಂಟೈರ್ ಟೀಮ್ ಒಳ್ಳೇದಾಗಬೇಕು ಅಂತ. ಸೊ ನೀವೆಲ್ಲ ಈ ವಿಚಾರದಲ್ಲಿ ಹಾರೈಸ್ತೀರಾ, ಹರಿಸ್ತೀರಾ ಅಂತ ನಾನು ಕೇಳ್ಬೋದು. ಮತ್ತೊಮ್ಮೆ ಬಕ್ಕಾಸೂರ ಎಂಟೈರ್ ಟೀಮ್ಗೆ ನನಗೆ ಗುಡ್ ಲಕ್ ವಿಶಸ್. ಜೈ ಹಿಂದ್, ಜೈ ಭುವನೇಶ್ವರ್. ಗುಡ್ ಲಕ್ ಶಸ್. ಟೇಕ್ ಕೇರ್. ಬಾಯ್.